ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ವಚನ ಶರಣೆ ಬೋಂತಾದೇವಿಯವರ ವಚನ. ವಚನ ಇಂತಿದೆ: ಅರಿವೇ ಬಿಡಾಡಿ ಅರಿಯದೆ ಬಿಡಾಡಿ, ಮರವೇ ಬಿಡಾಡಿ ಮರೆಯದೆ ಬಿಡಾಡಿ, ಅರಿವರತು ಕುರುಹಿಲ್ಲದಾತ ನೀನೇ ಬಿಡಾಡಿ. ಶರಣೆ ಬೋಂತಾದೇವಿಯವರು ಕಾಶ್ಮೀರದಿಂದ ಬಂದ ಶರಣೆ. ಕಲ್ಯಾಣದಲ್ಲಿ ಶರಣರ ಜೊತೆಗೆ ಅವರು ಕನ್ನಡವನ್ನು ಕಲಿತು ಅನೇಕ ವಚನಗಳನ್ನು ರಚಿಸಿದರು. ಆದ್ದರಿಂದ ಕನ್ನಡವನ್ನು ನಮ್ಮ ಆಡು ಭಾಷೆಯ ಜೊತೆಗೆ ದೇವ ಭಾಷೆಯನ್ನು ಮಾಡಿಕೊಳ್ಳಬೇಕು. ಶರಣೆ ಬೋಂತಾದೇವಿಯವರ ವಚನಾಂಕಿತ ಬಿಡಾಡಿ. ವಚನದ ಅರ್ಥ ಇಂತಿದೆ: ಅರಿವೇ ಬಿಡಾಡಿ ಅರಿಯದೆ ಬಿಡಾಡಿ. ಅಂದರೆ ಈ ಅರಿವು ಎಂಬುದನ್ನು ಬಿಟ್ಟು ಬಿಡು, ಅರಿಯದಿರುವುದು ಎಂಬುದನ್ನು ಬಿಟ್ಟು ಬಿಡು. ಅಂದರೆ ಜ್ಞಾನ ಮತ್ತು ಅಜ್ಞಾನ ಎರಡನ್ನೂ ಬಿಟ್ಟು ಬಿಡು. ಮರವೇ ಬಿಡಾಡಿ ಮರೆಯದೆ ಬಿಡಾಡಿ. ಅಂದರೆ ಮರೆಯುವುದನ್ನು ಬಿಡು, ಮರೆಯದಿರುವುದನ್ನು ಬಿಡು. ಅರಿವರತು ಕುರುಹಿಲ್ಲದಾತ ನೀನೇ ಬಿಡಾಡಿ. ಅರಿವು ಮತ್ತು ಅರಿಯದಿರುವುದು, ಜ್ಞಾನ ಮತ್ತು ಅಜ್ಞಾನ ಎಂಬ ಯಾವುದೇ ಗುರುತಿಲ್ಲದ ದ್ವಂದ್ವಾತೀತ ಸ್ಥಿತಿಯಲ್ಲಿರುವ ಆ ಪರಮಾತ್ಮನೇ ನೀನು ಎಂದು ತಿಳಿದುಕೊಳ್ಳು. ಈ ವಚನದ ಸಾರಾಂಶ ಹೀಗಿದೆ: ಶರಣೆ ಬೋಂತಾದೇವಿಯವರು ದ್ವಂದ್ವಾತೀತ ಸ್ಥಿತಿಯನ್ನು ವರ್ಣಿಸುತ್ತಾರೆ. ಜ್ಞಾನ ಅಜ್ಞಾನ, ನೆನಪು ಮರೆತು ಹೋಗುವಿಕೆ, ಈ ಎಲ್ಲ ವಿರೋಧಾಭಾಸಗಳನ್ನು ಮೀರಿ ನೀನೇ ಆ ಪರಮ ತತ್ವ ಎಂದು ಹೇಳುತ್ತಾರೆ. ಇದು ಈ ವಚನದ ಸಾರವಾಗಿದೆ. ನೀನು ಮತ್ತು ಪರಮಾತ್ಮ ಬೇರೆ ಬೇರೆಯಲ್ಲ. ಎಲ್ಲ ದ್ವಂದ್ವಗಳನ್ನು ಮೀರಿದ ಪರಿಪೂರ್ಣ ಸತ್ಯವೇ ನೀನು. ನಿನ್ನೊಳಗಿರುವ ಪರಮ ಚೈತನ್ಯ ಪ್ರತಿಯೊಬ್ಬರಲ್ಲೂ ಇದೆ. ಆದ್ದರಿಂದ ಇನ್ನೊಬ್ಬರನ್ನು ದ್ವೇಷಿಸುವುದು, ಮೋಸ ಮಾಡುವುದು ಆ ವ್ಯಕ್ತಿಗೆ ಅಲ್ಲ, ನಿನ್ನಲ್ಲಿ ಅವನಲ್ಲಿರುವ ಪರಮ ಚೈತನ್ಯ ಬೇರೆಯಲ್ಲ. ಆದ್ದರಿಂದ ನೀನು ನಿನಗೆ ದ್ವೇಷ ಮಾಡಿಕೊಳ್ಳುತ್ತಿದ್ದೀಯಾ, ನೀನು ನಿನಗೆ ಮೋಸ ಮಾಡಿಕೊಳ್ಳುತ್ತಿದ್ದೀಯಾ. ಯಾವಾಗ ಈ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ, ಯಾವಾಗ ನಾವು ಪ್ರತಿಯೊಬ್ಬರಲ್ಲಿಯೂ ಆ ಪರಮ ತತ್ವ, ಪರಮಾತ್ಮ ನೆಲೆಸಿದ್ದಾನೆ ಅಂತ ಅರ್ಥ ಮಾಡಿಕೊಂಡಾಗ ನಮ್ಮ ಜೀವನ ಸುಂದರವಾಗುತ್ತದೆ. ನಾವು ಇನ್ನೊಬ್ಬರ ಜೊತೆ ನಮ್ಮ ವ್ಯವಹಾರವನ್ನು ಬಹಳ ಅರ್ಥಪೂರ್ಣವಾಗಿ ನೀತಿ ನಿಯಮಗಳಿಂದ ಮಾಡುತ್ತೇವೆ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಆಕಾಶವನ್ನು ನೋಡಿ. ಅದು ಹಗಲೋ ಇರುಳೋ ಎಂದು ಕೇಳಲು ಸಾಧ್ಯವಿಲ್ಲ. ಹಗಲು ಮತ್ತು ಇರುಳು ಎರಡೂ ಅದರಲ್ಲಿಯೇ ಇದೆ. ಆದರೆ ಆಕಾಶ ಸ್ವತಃ ಎರಡಕ್ಕೂ ಮೀರಿದ್ದು. ಆಕಾಶವು ಬಿಸಿಲಿನಿಂದ ಬಿಸಿಯಾಗುವುದಿಲ್ಲ, ಮಳೆಯಿಂದ ತೇವವಾಗುವುದಿಲ್ಲ. ಹಾಗೆಯೇ ನಿಜವಾದ ನೀನು ಆತ್ಮಸ್ವರೂಪ. ಜ್ಞಾನ ಅಜ್ಞಾನ, ಸುಖ ದುಃಖ, ನೆನಪು ಮರೆವು ಎಂಬ ಎಲ್ಲ ದ್ವಂದ್ವಗಳನ್ನು ಮೀರಿದ್ದು. ನೀನು ಈ ದೇಹ ಅಲ್ಲ, ಈ ಮನಸ್ಸು ಅಲ್ಲ. ನೀನು ಎಲ್ಲ ವಿಭಾಗಗಳನ್ನು ಮೀರಿದ ಪರಿಪೂರ್ಣ ಚೈತನ್ಯ, ಆ ಪರಮಾತ್ಮನೇ ನೀನು. ಈ ಸತ್ಯವನ್ನು ತಿಳಿದುಕೊಂಡು ಎಲ್ಲ ದ್ವಂದ್ವಗಳನ್ನು ಬಿಟ್ಟು ನಿನ್ನ ನಿಜ ಸ್ವರೂಪದಲ್ಲಿ ನೆಲೆಸು. ಈ ತಿಳುವಳಿಕೆ ನಮ್ಮಲ್ಲಿ ಬಂದಾಗ ನಾವು ಪ್ರಕೃತಿಯ ಜೊತೆಗೆ, ಪ್ರತಿ ಮನುಷ್ಯರ ಜೊತೆಗೆ ಪ್ರೀತಿಯಿಂದ ವ್ಯವಹರಿಸುತ್ತೇವೆ. ಈ ವಚನವನ್ನು ಇನ್ನೊಮ್ಮೆ ನೋಡೋಣ. ಅರಿವೇ ಬಿಡಾಡಿ ಅರಿಯದೆ ಬಿಡಾಡಿ, ಮರವೇ ಬಿಡಾಡಿ ಮರೆಯದೆ ಬಿಡಾಡಿ, ಅರಿವರತು ಕುರುಹಿಲ್ಲದಾತ ನೀನೇ ಬಿಡಾಡಿ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.